একটি গ্রামে শাশুড়ি মা শারদা আর বৌমা অনামিকা থাকত। দুজনেই টাকার জন্য পাগল ছিল। এমনিতে তারা সব কাজ একসাথেই করত। তা সত্ত্বেও বৌমাকে না জানিয়ে শাশুড়ি মা আর শাশুড়ি মাকে না জানিয়ে বৌমা টাকা লুকিয়ে রাখত। টাকা পয়সার জন্য যেহেতু খুব লোভী ছিল, তাই তারা কারোর প্রতি দয়া মায়াও করত না। তখন একদিন, অনামিকা, আজ তোমার বিবাহ বার্ষিকী, আমার ছেলে রমেশ তোমায় কি উপহার দিল? প্রত্যেক বছর আপনার ছেলে বিবাহ বার্ষিকীর দিনে কিছু না কিছু উপহার আনে, এবারেও তিনি এনেছেন, তাই আমি খুব আনন্দিত। গত বছর তো উনি আমাকে কোমরের বিছে দিয়েছিলেন, খুব সুন্দর ছিল শাশুড়ি মা। তাই বুঝি? তা তো আমি জানি না, কারণ তুমি আমাকে দেখাওনি তো সেটা। আসলে আপনি তো শহরেই ছিলেন না শাশুড়ি মা, তাই আমি আপনাকে ওই উপহারটা দেখাতে পারিনি। অনামিকা যখন শাশুড়ি মাকে নিজের কোমরের বিছের কথা বলে, শাশুড়ি মার মনে মনে খুব জ্বলন হয় আর তিনি খুব রেগে যান। ঠিক সেই সময় অনামিকার স্বামী রমেশ সেখানে এসে পড়েন আর আসার পথে সে অনামিকার জন্য একটা সারপ্রাইজ গিফট নিয়ে আসে। অনামিকা, তাড়াতাড়ি খাবার লাগাও, আমাকে এক্ষুনি বেরুতে হবে। হ্যাঁ আসছি, তুমি হাত ধুয়ে খাবার খেতে বসো, আমি খাবার বেড়ে দিচ্ছি। শারদা পেছন থেকে দাঁড়িয়ে এটাই ভাবছিল যে গিফটে রমেশ কি এনেছে। অনামিকা দুঃখিত হয়ে খাবার বাড়তে লাগে আর মনে মনে ভাবতে লাগে যে এখনো তার স্বামী কেন তাকে কোনো উপহার দেয়নি। বউয়ের মুখ দেখেই রমেশ তার মনের সব কথা বুঝে যায়। এভাবে মুখ লটকিয়ে থাকো না অনামিকা, তোমাকে উপহার না দিয়ে আমি কি খালি হাতে আসতে পারি? আমাদের ঘরে গিয়ে দেখে এসো একবার, তোমার জন্য গলার হার রাখা আছে, যাও গিয়ে দেখো। রমেশের এই সব কথা শারদা পেছন থেকে দাঁড়িয়ে শুনে ফেলে আর তার খুব রাগ হয়। মায়ের জন্য আজ পর্যন্ত সে একটা গয়নাও আনেনি, আর ওদিকে নিজের বউয়ের জন্য বিভিন্ন রকমের দামি দামি গয়না সে নিয়ে আসে। সে ভাবে নিজের ছেলেকে সোজা গিয়ে সে জিজ্ঞাসা করবে। তখন সে তার ছেলের কাছে যায়। কি হলো মা, খাবার খেয়েছো কিনা? খেয়েছি বাবা, নিজের বউয়ের জন্য এত দামি গয়না এনেছো, তা দেখেই আমার যে পেট ভরে গেছে। আজ পর্যন্ত আমাকে তো একটা ছোট্ট উপহারও দাওনি, আর নিজের বউকে গয়নায় ভরিয়ে দিয়েছো। তুমি তোমার মাকে একটুও ভালোবাসো না বাবা? ঠিক তখন অনামিকা এসে হাজির হয়। সে দেখে শাশুড়ি মা শারদা তার ছেলে রমেশের সাথে কথা বলছে। শাশুড়ি মা, এভাবে বলা কিন্তু খুব ভুল, এটা ঠিক করছেন না। স্ত্রীর জন্যই তো মানুষেরা উপহার আনে, তাতে ওনার কি দোষ? আপনি ওনাকে এভাবে কেন দোষী সাব্যস্ত করছেন? দেখো মা, আমি আমার ছেলের সাথে কথা বলছি, তার সাথে দুদণ্ড কথা বলার মতনও আমার অধিকার নেই নাকি? আপনার বয়স হয়ে গেছে মা, আপনি বেশি বেশি গয়না পরে বাইরে ঘুরলে যে লোকেরা 50 রকমের কথা বলবে, তাই উনি আপনার জন্য গয়না নিয়ে আসেন না, কিন্তু উনি আমার জন্য এনেছেন বলে আপনি তো তা নিয়ে ঝগড়াই করছেন। এরকম করলে তো আপনি জানেন ওনার কত কষ্ট হবে। ঠিক আছে মা, ভুল হয়ে গেছে, আমি জানতাম একদিন নিজের পেটের সন্তানকে কিছু বলতে যাব আর সেটাও আমার ভুল হবে, ক্ষমা করো আমায় তোমাদেরকে কষ্ট দেওয়ার জন্য। এই বলে শারদা ঘরের ভেতরে চলে যায়। যাওয়ার পথে সে মনে মনে ভাবতে লাগে, এটা কি করলাম, আমি গয়নার জন্য ঝগড়া করছি, এটা তো খুব বড় ভুল করলাম, আমি যে বৌমার সামনে ছোট হয়ে গেলাম, এবার কি করি? কিন্তু গয়না পরা তো কোনো ভুল কথা নয়, আমিও একজন মহিলা, আমার স্বামী নেই, তাতে কি হয়েছে? গয়না পরে বাইরে যেতে কি দোষ? বৌমা কতই না কথা শোনালো, মনে কত কষ্ট হলো, এবার আমাকে ওর মুখটা বন্ধ করতেই হবে। এভাবে শারদা মনে মনে কথা বলতে বলতে একটি বট গাছের কাছে চলে যায়। সেখানে এক স্বামীজি নিচে বসে ধ্যান করছিলেন। শারদাকে দেখে সেই স্বামীজি জোরে জোরে হাসতে লাগেন। মা, এখানে এসো, আমি তোমার মনের কষ্ট বুঝতে পারছি, এসো এখানে এসে বসো। স্বামীজির ডাকাতে শারদা তার কাছে গিয়ে বসে। নিজের কথা দিয়ে স্বামীজি প্রথমে শারদাকে শান্ত করে, মাথায় হাত বুলিয়ে সে তার সাথে খুব ভালো করে কথা বলে। শোনো মা, মা হয়ে তুমি যা বলেছো তাতে কোনো দোষ নেই, কষ্ট পেও না, দেখবে সব ঠিক হয়ে যাবে, কিন্তু তোমার বৌমা যা বলেছে সেটা ভুল, একদিন নিশ্চয়ই সে নিজের ভুল বুঝতে পারবে। তুমি একদম চিন্তা করো না মা, তোমার সাথে সব ভালো হবে, যে আর কোথাও যেও না, যাও
নিজের বাড়িতে যাও। মাথায় হাত বুলিয়ে স্বামীজি বলে শারদাকে ধৈর্য রাখতে। তার কথা শুনে শারদা শান্ত হয়ে যায়, তার মনটা হালকা হয়ে যায় এবং আনন্দে সে বাড়ি ফিরে যায়। যেই না সে বাড়িতে পা রাখে, তাকে দেখে অনামিকা মুখ ঘুরিয়ে নেয়। অন্যদের ঘরে শাশুড়ি মারা বসে ঠাকুরের নাম জপে, হে রাম হে কৃষ্ণ, আর এখানে ইনি বসে বসে নিজের কথা দিয়ে ঘরে শুধু আগুন লাগাচ্ছেন। সঠিক বয়সে সঠিক কাজ করলে শোভা দেয় তাতে, আর আপনি আমার স্বামীর আনা উপহার দেখে হিংসে করছেন। অনামিকার এরকম কথা শুনে শারদা কোনো জবাব না দিয়ে চুপচাপ ঘরে চলে যায়। নিজের ঘরে গিয়ে সে চুপচাপ বসে পড়ে। সেখানে স্বামীজির কথা তার মনে পড়ে, তাই সে বৌমাকে কিছু না বলে নিজের মুখ বন্ধ করে থাকে। সেই দিনটা কেটে যায়। পরের দিন সকালবেলায় ঘুম থেকে উঠে শারদা যখন আয়না দেখে, সে খুব আশ্চর্য হয়। শারদার সব চুল সোনার হয়ে গেছিল, তা দেখে সে খুব খুশি হয়। সে ভাবতে লাগে যে সোনার চুল সে পেল কি করে। তখন তার মনে পড়ে যে সন্ন্যাসী বাবা তার মাথায় হাত বুলিয়েছিলেন। সে খুব আনন্দিত হয় এই ভেবে যে এবার বৌমার মুখ বন্ধ হবে। মা অনামিকা, অনামিকা, একবার এসে আমার চুলটা বেঁধে দাও দেখি। আবার নতুন করে চুল বাঁধতে কেন বলছে আমার? চুল বাঁধার জন্য যখন অনামিকা শাশুড়ি মার কাছে যায়, তার সোনার চুল দেখে সে খুব আশ্চর্য হয়। চুল বাঁধার ছিল বলে শাশুড়ি মার সে চুলটা ছুঁয়ে দেখে। পরে শারদা বলে তার চুলটা কেটে দেওয়ার জন্য। চুল কাটার পরে সে সোনাটা নিয়ে গিয়ে শারদা নিজের পছন্দের মতন গয়না গড়ায়। অনামিকার খুব হিংসে হয়, কিন্তু বৌমার থেকে বেশি গয়না হওয়ার স্বপ্ন শারদার পুরো হয়ে যায়, ফলে সে খুব খুশি হয়। ಸೀತಾಪುರ್ ವಿಲೇಜ್ ಅಲ್ಲಿ ಶಾರದಾ ಅಂದ್ರೆ ಗೊತ್ತಿಲ್ಲದೆ ಇರೋರೇ ಇರಲ್ಲ. ಅವಳ ಬಾಯಿ ದೊಡ್ಡ ಡಿಜೆ ಸೌಂಡ್, ಮಾತಾಡಿದ್ರು ಕೂಡ ಕಿಚ್ಚ ತರಾನೇ ಕೇಳಿಸುತ್ತೆ. ವೀರಯ್ಯ ಅವಳ ಗಂಡ, ಶಾರದಾ ಏನ್ ಹೇಳಿದ್ರು ಅದನ್ನು ಸರಿ ಅಂತಾನೆ ಹೇಳ್ತಾ ಇದ್ದ. ಅವರಿಗೆ ವಿನೋದ್ ಅನ್ನುವ ಒಬ್ಬ ಮಗ ಇದ್ದ. ಬಿಎ ಅಗ್ರಿಕಲ್ಚರ್ ಮುಗಿಸಿ ರಸಾಯನಗಳನ್ನು ಉಪಯೋಗ ಮಾಡದೆ ಆರ್ಗಾನಿಕ್ ವ್ಯವಸಾಯ ಹೇಗ್ ಮಾಡೋದು ಅಂತ ಊರಲ್ಲಿರುವ ರೈತರಿಗೆ ಹೇಳ್ಕೊಟ್ಟು ಅವನು ಆ ಊರಲ್ಲೇ ತಿರುಗಾಡ್ತಾ ಇದ್ದ. ಹಾಗೆ ಸುತ್ತಾಡ್ತಾ ಸುತ್ತಾಡ್ತಾ ಮಂದಾರಪಳ್ಳಿ ಅನ್ನುವ ಗ್ರಾಮಕ್ಕೆ ಬಂದು ಸೇರ್ದ. ಅಲ್ಲಿ ಒಂದು ಮನೆಯ ಮುಂದ್ಗಡೆ ರಂಗೋಲಿ ಹಾಕ್ತಾ ಇದ್ದ ಅನಾಮಿಕಾನ ನೋಡ್ದ. ಸ್ವಲ್ಪ ಕೂಡ ಅಹಂಕಾರ ಇಲ್ಲದೆ ತುಂಬಾ ಶಾಂತವಾದ ಮುಖದೊಂದಿಗೆ ಒಂದು ಒಳ್ಳೆ ಕನ್ನಡ ಹುಡುಗಿಯನ್ನ ನೋಡಿ ವಿನೋದ್ ತುಂಬಾ ಸಂತೋಷಪಟ್ಟ. ಹಲೋ ರೀ, ನನ್ನ ಹೆಸರು ವಿನೋದ್. ರಂಗೋಲಿ ಹಾಕ್ತಾ ಇದ್ದ ಅನಾಮಿಕಾ ತಲೆ ಎತ್ತಿ ವಿನೋದ್ನ ನೋಡಿದ್ಲು. ವಿನೋದ್ ಅಲ್ಲಿ ನಿಂತ್ಕೊಂಡು ನಗಾಡ್ತಿದ್ದ. ಇಲ್ಲಿ ನೋಡಪ್ಪ, ನಿಮ್ ಊರು ಹೆಸರು ಗೊತ್ತಿಲ್ಲದ ಸೋಪುಗಳು ಶ್ಯಾಂಪುಗಳು ನಮಗ್ ಬೇಡ, ನೀವು ಇಲ್ಲಿಂದ ಹೋಗ್ಬೋದು. ಅದು ಆಗಲ್ಲ ರೀ, ನಾನು ಹೇಳೋದು ಕೇಳಿ. ಹಾ, ಏನ್ ಹೇಳ್ತೀರಾ ನೀವು? ಒಂದ್ ಸೋಪ್ ತೋರಿಸಿ, ಇದನ್ ಹಾಕಿದ್ರೆ ಕಪ್ಪಾಗಿರೋರು ಬೆಳ್ಳಗಾಗ್ತೀರಾ ಅಂತ ಹೇಳ್ತೀರಾ. ಸರಿ ಅಂತ ಉಪಯೋಗ ಮಾಡಿ ನೋಡಿದ್ರೆ ದೇಹ ಇಡೀ ತುರ್ಕೆ ಶುರುವಾಗುತ್ತೆ. ನಿಮ್ಮನ್ನ ಇಟ್ಕೊಂಡ್ ಕೇಳೋಣ ಅಂದ್ರೆ ನೀವೂನು ಇರಲ್ಲ. ಹಾನ ತಗೊಂಡು ಇಲ್ಲಿಂದ ಎಸ್ಕೇಪ್ ಆಗ್ತೀರಾ, ಪುನಃ ಕಾಣಿಸಲ್ಲ. ಅಯ್ಯೋ, ನಾನು ಸೋಪು ಮಾರವನ್ ಅಲ್ಲ ರೀ, ನಾನು ಹೇಳೋದು ಸ್ವಲ್ಪ ಕೇಳಿ. ಸೋಪ್ ಇಲ್ಲಾಂದ್ರೆ ಶ್ಯಾಂಪು, ಬಿಳಿ ಕೂದಲು ಬರಲ್ಲ, ಕೂದಲು ತುಂಬ ಉದ್ದ ಬೆಳೆಯುತ್ತೆ ಅಂತ ಏನೇನೋ ಹೇಳಿ ಅದನ್ನು ಮಾರ್ಬಿಟ್ಟು ಹೋಗ್ತೀರಾ. ನೀವು ಹೋದ್ಮೇಲೆ ಕೂದಲೆಲ್ಲ ಉದುರೋಗುತ್ತೆ, ಆವಾಗಲೂ ನೀವಿರಲ್ಲ, ನಿಮ್ಮ ಬಗ್ಗೆ ನಮಗೆ ಗೊತ್ತಿಲ್ವಾ? ಅಯ್ಯೋ, ನಾನು ಸೋಪ್ ಮಾರೋನು ಅಲ್ಲ, ಶ್ಯಾಂಪು ಮಾರೋನು ಅಲ್ಲ ರೀ. ಅಯ್ಯೋ, ನಿನ್ನ ಉಪ್ಪು ಬೇಳೆ ಯಾವುದು ಬೇಡಪ್ಪ, ಇಲ್ಲಿಂದ ಹೋದ್ರೇನೆ ನನಗೆ ಸಾಕೋದು. ಹೋಗದೆ ಇಲ್ಲೇ ಇರೋದಕ್ಕೆ ನಾನೇನು ಈ ಮನೆ ಅಳಿಯನ? ಅಗ್ರಿಕಲ್ಚರ್ ಓದಿರೋ ರೈತ ನಾನು. ಈ ಊರಲ್ಲಿ ಭೀಮಯ್ಯ ಅನ್ನುವ ರೈತನ ಭೇಟಿ ಮಾಡಕ್ ಬಂದಿದ್ದೀನಿ. ಅವ್ರ ಮನೆ ಎಲ್ಲಿದೆ ಅಂತ ಹೇಳಿದ್ರೆ ನಿಮಗೆ ನಮಸ್ಕಾರ ಮಾಡಿ ನಾನು ಹೋಗ್ಬಿಡ್ತೀನಿ. ಇನ್ನೊಂದು ಮಾತು ಮಾತಾಡದೆ ಅನಾಮಿಕಾ ಭೀಮಯ್ಯನ ಮನೆಗೆ ದಾರಿ ಹೇಗೆ ಅಂತ ತೋರಿಸಿದ್ಲು. ವಿನೋದ್ ಅಲ್ಲಿಂದ ಹೋಗ್ಬಿಟ್ಟ. ಅನಾಮಿಕಾ ರಂಗೋಲಿ ಹಾಕ್ತಾ ಇದ್ಲು. ಹಾಗೆ ದಿನಗಳು ಹೋಗ್ತಾ ಇತ್ತು. ವಿನೋದ್ಗೆ ಪದೇ ಪದೇ ಅನಾಮಿಕಾ ಜ್ಞಾಪಕ ಬರ್ತಾ ಇತ್ತು. ಅವನ ಮನಸ್ಸಲ್ಲಿ ಅನಾಮಿಕಾ ತುಂಬಿದ್ದಾಳೆ ಅಂತ ಅಂದ್ಕೊಂಡು ಅವನು ಮದುವೆ ಸಂಬಂಧ ಮಾತಾಡೋದಕ್ಕೋಸ್ಕರ ತನ್ನ ತಾಯಿ ತಂದೆನ ಕರ್ಕೊಂಡು ಆ ಊರಿಗೆ ಹೋದ. ಶಾರದಾ, ವೀರಯ್ಯ, ವಿನೋದ್ ಮೂರು ಜನ ಅನಾಮಿಕಾ ಮನೆಯಲ್ಲಿರುವ ಕುರ್ಚಿಯಲ್ಲಿ ಹೋಗಿ ಕೂತ್ಕೊಂಡಿದ್ರು. ಅವರ ಎದುರಿಗೆ ಅನಾಮಿಕಾ, ಅವರ ತಂದೆ ಗೋಪಯ್ಯ ಇದ್ರು. ಅವ್ರನ್ನ ಯಾಕೋ ಒಂಥರ ನೋಡ್ತಿದ್ದ. ಶಾರದಾ, ಸ್ವಲ್ಪ ನೋಡಿ ಮಾತಾಡೆ, ಹುಡುಗಿ ನಿನ್ ಮಾತು ಕೇಳಿ ಎಲ್ಲಾದರೂ ಓಡ್ ಹೋದ್ರೆ ಆಮೇಲೆ ನಮ್ಮ ಹುಡುಗನ ಗತಿ ಏನಾಗುತ್ತೆ ಅಂತ ಯೋಚನೆ ಮಾಡು. ಅದನ್ನ ಕೇಳಿ ಶಾರದಾ ಬಾಯಿ ಕಡಿಮೆ ಮಾಡಿ, ಇಲ್ಲಿ ನೋಡಿ ಅಣ್ಣ, ನಮಗೋ ನನ್ನ ಮಗ ವಿನೋದ್ಗೋ ನಿಮ್ಮ ಮಗಳು ಇಷ್ಟ ಆಗಿದ್ದಾಳೆ, ಅದಕ್ಕೆ ಮದುವೆ ಸಂಬಂಧ ಮಾತಾಡೋದಕ್ಕೋಸ್ಕರ ಬಂದಿದ್ದೀವಿ. ಅದನ್ನ ಕೇಳಿ ಅನಾಮಿಕಾ ಗೋಪಯ್ಯ ಇಬ್ರು ಸಂತೋಷಪಟ್ರು.
ನಿಮಗೋ ನಿಮ್ಮ ಮಗಳಿಗೋ ನನ್ನ ಹುಡುಗ ಇಷ್ಟ ಆದ್ರೆ ಅಕ್ಷತೆ ಹಾಕಿ ಆಶೀರ್ವಾದ ಮಾಡೋಣ, ಏನಂತೀರಾ? ಅದನ್ನ ಕೇಳಿ ಗೋಪಯ್ಯ ತನ್ನ ಮಗಳನ್ನು ನೋಡ್ದ. ಮಗಳು ಮಾತ್ರ ನಾಚಿಕೆ ಪಟ್ಟು ನೆಲವನ್ನೇ ನೋಡ್ತಾ ಇದ್ಲು. ಅವಳಿಗೆ ಇಷ್ಟ ಅಂತ ಅರ್ಥ ಮಾಡ್ಕೊಂಡ. ಆವಾಗ ಗೋಪಯ್ಯ, ಅಮ್ಮ, ನಿಮ್ಮನ್ನ ನೋಡಿದ್ರೆ ತುಂಬಾ ಹಣ ಇರೋರ್ ತರ ಕಾಣಿಸ್ತಾ ಇದೆ, ಆದ್ರೆ ನಾನು ತುಂಬಾ ಬಡವ, ನಿಮ್ಮ ಅಂತಸ್ತಿಗೆ ನನ್ನಿಂದ ವರದಕ್ಷಿಣೆ ಕೊಡಕ್ಕಾಗಲ್ಲ. ಅದನ್ ಕೇಳಿ ಶಾರದ ಯಾವ ಉತ್ತರನೂ ಕೊಡ್ಲಿಲ್ಲ. ಮಗನ್ನ ನೋಡಿದ್ಲು. ಮಗ ಕೂಡ ತಾಯಿನ ನೋಡ್ದ. ತಾಯಿ ಮಗನ ನೋಟವನ್ನು ನೋಡಿ ಅರ್ಥ ಮಾಡ್ಕೊಂಡ ವೀರಯ್ಯ ಹೆಂಡತಿ ಶಾರದ ಹತ್ತಿರ, ಇದ್ರ ಬಗ್ಗೆ ಮಗ ನಮ್ಮನ್ನ ಕರೆದು ಮನೆ ಹತ್ರನೇ ಮಾತಾಡಿದನಲ್ವಾ, ಆಮೇಲೆ ಅದನ್ ಕೇಳಿ ಯಾಕೆ ಒಂಥರ ನೋಡ್ತಾನೆ ಇದೀಯಾ? ಒಪ್ಕೋ ಶಾರದ, ನಮ್ಗೆ ನಮ್ ಮಗನ್ ಸಂತೋಷ ತಾನೇ ತುಂಬಾ ಮುಖ್ಯ. ಬೇರೆ ದಾರಿ ಇಲ್ಲದೆ ಶಾರದ ಕೂಡ ಮಗನ ಇಷ್ಟಕ್ಕೋಸ್ಕರ ಒಪ್ಕೊಂಡ್ಲು. ಆಮೇಲೆ ಅನಾಮಿಕಾ ವಿನೋದ್ ಮದುವೆನೂ ನಡೀತು. ಅವರಿಬ್ಬರ ಜೀವನ ಸಂತೋಷವಾಗಿ ಸಾಗುತ್ತಿತ್ತು. ಹತ್ತು ದಿನಗಳ ನಂತರ ಶಾರದಾಳ ಬಾಯಿ ಸ್ವಲ್ಪ ಸ್ವಲ್ಪ ಓಪನ್ ಆಗಕ್ ಶುರುವಾಯಿತು. ಈ ಸೊಸೆಗೆ ಹಿಂಸೆ ಕೊಟ್ಟು ಅವಳನ್ನು ಆಚೆ ಹಾಕಿದ್ರೆ ಶ್ರೀಮಂತ ಸೊಸೆ ಬರ್ತಾಳೆ, ನನ್ನ ಸೊಸೆ ತಗೊಂಡ್ಬರೋ ಹಣದಲ್ಲಿ ನಾನು ಸಂತೋಷವಾಗಿ ಬಾಳ್ಬೋದು. ಹಾಗಂತ ಅತ್ತೆ ಯಾರು ಅನ್ನೋದನ್ನು ತೋರಿಸ್ಬೇಕು ಅಂತ ಅಂದ್ಕೊಂಡ್ಲು. ಅನಾಮಿಕಾ ಅಡಿಗೆ ಮಾಡ್ತಾ ಇರುವಾಗ ಅವಳು ಅಡಿಗೆ ಮನೆಗೆ ಬಂದ್ಲು. ಅನಾಮಿಕಾ ಕುಕ್ಕರ್ನ ಸ್ಟವಲ್ಲಿ ಇಟ್ಬಿಟ್ಟು ಸೊಪ್ಪು ಕಟ್ ಮಾಡ್ತಾ ಇದ್ಲು. ಏನೇ ಬಡ ಸೊಸೆ, ಅದನ್ ಕೇಳಿ ಆಶ್ಚರ್ಯ ಪಟ್ಲು ಅನಾಮಿಕಾ. ಅವಳ ಅತ್ತೆ ಹತ್ತಿರ ಬಂದಿರುವ ಈ ಹೊಸ ಬದಲಾವಣೆ ಏನು ಅನ್ನೋದು ಆವಾಗ ಅವಳಿಗೆ ಅರ್ಥ ಆಗ್ಲಿಲ್ಲ. ಅತ್ತೆ ಅಲ್ವಾ ಅಂತ ಸುಮ್ನಾದ್ಲು. ಕರೆದ್ರೆ ಯಾಕೆ ಉತ್ತರ ಕೊಡ್ತಾ ಇಲ್ಲ? ಅಹಂಕಾರನಾ? ವರದಕ್ಷಿಣೆ ತಗೊಂಡ್ ಬರ್ಲಿಲ್ಲಲ್ಲ, ಅಹಂಕಾರ ಇರಬಾರ್ದು. ಕರೆದ್ರೆ ವಿನಯದಿಂದ ಹೇಳಿ ಅತ್ತೆ ಅಂತ ಕೇಳ್ಬೇಕು. ಅರ್ಥ ಆಯ್ತಾ? ಇವಾಗ್ಲೇ ಎಲ್ಲ ಅರ್ಥ ಆಗ್ತಾ ಇದೆ ಅತ್ತೆ. ಹ, ಮುಂದೆ ಮುಂದೆ ಇನ್ನು ತುಂಬಾ ಅರ್ಥ ಮಾಡ್ಕೋತೀಯಾ. ಇಲ್ ನೋಡು, ನನಗೆ ಕುಕ್ಕರ್ ವಿಸಿಲ್ ಸೌಂಡ್ ಆಗಲ್ಲ. ವಿಸಿಲ್ ಬಂತು ಅಂದ್ರೆ ನನಗೆ ಹುಚ್ಚಿಡಿಯೋ ತರ ಆಗುತ್ತೆ, ಆದ್ರಿಂದ ಕುಕ್ಕರ್ ವಿಸಿಲ್ ಬರ್ಲೇಬಾರ್ದು. ಹೌದಾ ಅತ್ತೆ? ಒಳ್ಳೇದಾಯ್ತು ಮುಂಚೆನೆ ಹೇಳಿದಿರಾ, ಅದನ್ನ ನಾನು ಮಾಮೂಲಿ ಪಾತ್ರೆಯಲ್ಲಿ ಹಾಕಿ ಬೇಯಿಸ್ತೀನಿ. ಇಲ್ಲ ಇಲ್ಲ, ನನಗಂತೂ ಬೇಳೆ ಕುಕ್ಕರಲ್ಲೇ ಬೇಯಬೇಕು, ಇಲ್ಲಾಂದ್ರೆ ನಾನದನ್ನು ತಿನ್ನೋದೇ ಇಲ್ಲ ಕಣೆ ಸೊಸೆ. ಅನಾಮಿಕಾಳಿಗೆ ಏನ್ ಹೇಳ್ಬೇಕು ಅಂತ ಅರ್ಥ ಆಗ್ಲಿಲ್ಲ. ಒಂದ್ ನಿಮಿಷ ಹಾಗೆ ಸುಮ್ನೆ ನಿಂತ್ಕೊಂಡು, ಇವಾಗ ನಾನು ಏನ್ ಮಾಡ್ಬೇಕು ಅತ್ತೆ? ವಿಸಿಲ್ ಸೌಂಡ್ ಬರಬಾರ್ದು, ಬೇಳೆ ಕುಕ್ಕರಲ್ಲೇ ಬೇಯಬೇಕು, ನಾನು ಇಲ್ಲೇ ಇರ್ತೀನಿ. ಅವಾಗ ಅನಾಮಿಕಾ ಅವಳ ಮನಸ್ಸೊಳಗೆ, ದೇವ್ರೇ, ಇದೇನಪ್ಪ ಇವ್ರ ಕೊಡೆ ಹಿಂಸೆ, ನನ್ನಿಂದ ತಡ್ಕೊಳಕ್ ಆಗ್ತಿಲ್ಲ, ಇವಾಗ ನಾನ್ ಏನ್ ಮಾಡೋದು? ಹಾಗಂತ ಯೋಚನೆ ಮಾಡಿ ಏನೋ ಒಂದು ಐಡಿಯಾ ಸಿಕ್ಕಿ ಅವಳು ಅಡಿಗೆ ಮನೆಯಿಂದ ಹೊರಗಡೆ ಹೋದ್ಲು. ಸೊಸೆನ ಹಾಗೆ ನೋಡ್ತಾನೆ ಇದ್ಲು ಶಾರದ. ಎರಡು ನಿಮಿಷದ ನಂತರ ಹತ್ತಿ ತಗೊಂಡ್ಬಂದು ಅವಳ ಅತ್ತಿಯ ಕಿವಿಯಲ್ಲಿ ಇಟ್ಬಿಟ್ಲು. ನಿಮ್ ಮಗನೇ ಹೀಗೆ ಮಾಡಕ್ ಹೇಳಿದ್ರತ್ತೆ, ಎಷ್ಟು ಕೊಬ್ಬೆ ನಿನಗೆ ಹಾಗಂತ ಹೇಳಿ ಶಾರದ ಅಲ್ಲಿಂದ ಹೋಗ್ಬಿಟ್ಲು. ಹಾಗೆಯೇ ದಿನಗಳು ಹೋಗ್ತಾ ಇತ್ತು. ಶಾರದ ಅವಳ ಸೊಸೆಗೆ ಎಷ್ಟೇ ಹಿಂಸೆ ಕೊಟ್ರು ಕೂಡ ಆ ಮನೇನ ಬಿಟ್ಟು ಅವಳ ಮಗನನ್ನು ಬಿಟ್ಟು ಅನಾಮಿಕಾ ಹೋಗೋ ತರ ಅವಳಿಗೆ ಅನಿಸ್ಲೇ ಇಲ್ಲ. ತುಂಬಾನೇ ಕೋಪ ಬಂತು. ಅಷ್ಟೊಳಗೆ ಅನಾಮಿಕಾ ಗರ್ಭಿಣಿಯಾದ್ಲು. ಆದ್ರೂ ಕೂಡ ಮನೆ ಕೆಲ್ಸ, ಅಡಿಗೆ ಕೆಲ್ಸ ಎಲ್ಲ ಅವಳೇ ಮಾಡ್ತಿದ್ಲು. ಒಂಬತ್ತು ತಿಂಗಳಿನ ನಂತರ ಒಂದು ಮುದ್ದಾದ ಗಂಡು ಮಗುವಿಗೆ ಜನ್ಮ ಕೊಟ್ಲು. ತನ್ನ ಮಗನ ತರನೇ ಹುಟ್ಟಿರುವ ಮೊಮ್ಮಗನನ್ನು ಎತ್ಕೊಂಡು ಯಾವಾಗ್ಲೂ ಶಾರದ ತುಂಬಾ ಸಂತೋಷ ಪಡ್ತಾ ಇದ್ಲು. ಆದ್ರೆ ಸೊಸೆ ಅನಾಮಿಕಾ ಮಾತ್ರ ಬೇಡ ಅಂತಾನೆ ಅಂದ್ಕೊಂಡಿದ್ಲು. ಒಂದಿನ ಅನಾಮಿಕಾ ಹಾಗೂ ಮೊಮ್ಮಗನನ್ನು ಕರ್ಕೊಂಡು ಒಂದು ಬೆಟ್ಟಕ್ಕೆ ಕರ್ಕೊಂಡು ಹೋದ್ಲು. ಅಲ್ಲಿ ಬಡಸೊಸೆ ಅನಾಮಿಕನ ಮರಕ್ಕೆ ಕಟ್ ಹಾಕಿದ್ಲು. ಮೊಮ್ಮಗನನ್ನು ಕೆಳಗಡೆ ಬಿಟ್ಬಿಟ್ಲು. ಆ ಮಗು ನಡ್ಕೊಂಡು ನಡ್ಕೊಂಡು ಬೆಟ್ಟದ ತೀರಕ್ಕೆ ಹೋದ. ಈವಾಗ ಹೇಳೆ, ನನ್ ಮನೇನ ಬಿಟ್ಟು ನನ್ ಮಗನ್ನ ಬಿಟ್ಬಿಟ್ಟು ಹೋಗ್ಬಿಡ್ತೀಯೋ, ಇಲ್ಲ ನಿನ್ ಮಗ ಈ ಬೆಟ್ಟದ ಮೇಲಿಂದ ಕೆಳಗೆ ಬೀಳ್ಲೋ? ಅತ್ತೆ, ಅವನನ್ನು ಹೆತ್ತಿರೋದು ನಾನ್ ಇರ್ಬೋದು, ಆದ್ರೆ ಅವನ್ ಬಂದಿದ್ದಕ್ಕೆ ಕಾರಣ ನಿಮ್ ಮಗ, ಅದು ನಿಮ್ ಮನೆ ವಾರಿಸು, ನಿಮ್ ಸ್ವಂತ ಮೊಮ್ಮಗನನ್ನು ನೀವೇ ಸಾಯಿಸ್ತೀರಾ, ಹೇಳಿ ಅತ್ತೆ ಹೇಳಿ. ಅದನ್ನೇ ಕೇಳಿ ಯೋಚನೆ ಮಾಡಕ್ಕೆ ಶುರು ಮಾಡಿದ್ಲು ಶಾರದ. ಆ ಮಗು ಮಾತ್ರ ಬೆಟ್ಟದ ತೀರಕ್ಕೆ ಹೋಗ್ತಾನೆ ಇದ್ದ. ಅದನ್ನು ನೋಡಿದ ಬಡಸೊಸೆ ಅನಾಮಿಕಾ ಅಳುತ್ತಾ, ಅತ್ತೆ ಹಾಗಂತ ಕರೆದ್ಲು. ತಕ್ಷಣ ಶಾರದ ಬೇಗ ಹೋಗಿ ಆ ಮಗುವನ್ನು, ಅಂದ್ರೆ ತನ್ನ ಮೊಮ್ಮಗನನ್ನು ಕೈಯಲ್ಲಿ ಎತ್ಕೊಂಡ್ಲು. ಆಮೇಲೆ ಸೊಸೆನ ಮೊಮ್ಮಗನ್ನ ಅಲ್ಲಿಂದ ಕರ್ಕೊಂಡು ಮನೆಗೆ ಹೋದ್ಲು. ಆ ದಿನದಿಂದ ಅತ್ತೆ ಸೊಸೆ ಇಬ್ರು ಕೂಡ ಸಂತೋಷವಾಗಿ ಬಾಳಕ್ಕೆ ಶುರು ಮಾಡಿದ್ರು.